ನಗರಸಭೆ ಅಧ್ಯಕ್ಷೆ ಎಸ್ ರೂಪ ಅನಂತರಾಜು ನೇತೃತ್ವದಲ್ಲಿ ಆಯೋಜಿಸಿದ್ದ ಸಭೆಯಲ್ಲಿ ಇಂದು ಗೌರಿಬಿದನೂರಿನಲ್ಲಿ ಬಜೆಟ್ ಅನ್ನು ಮಂಡಿಸಿದರು. ಇದೇ ವೇಳೆ ಈ ಸಭೆಯಲ್ಲಿ ಪತ್ರಕರ್ತರ ಸಂಘಕ್ಕೆ ಅನುದಾನ ಮೀಸಲಿಡುವಂತೆ ಪತ್ರಕರ್ತರು ಆಗ್ರಹಿಸಿದರು. ಈ ಕುರಿತಾದ ಒಂದು ವರದಿ ಇದೆ, ನೋಡ್ಕೊಂಡು ಬನ್ನಿ. ಬಜೆಟ್ನ ಚರ್ಚೆ ನಡೆಯುವುದಕ್ಕೂ ಮುನ್ನ ಈ ಬಾರಿಯ ಬಜೆಟ್ನಲ್ಲಿ ಸ್ಥಳೀಯ ಪತ್ರಕರ್ತರ ಆರೋಗ್ಯ ಭದ್ರತಾ ಹಿತದೃಷ್ಟಿಯಿಂದ ವಿಶೇಷ ಅನುದಾನವನ್ನ ಮೀಸಲಿಡುವಂತೆ ತಾಲೂಕು ಕಾರ್ಯನಿರತರ ಪತ್ರಕರ್ತರ ಸಂಘ ಹಾಗೂ ಸಂಪಾದಕರ ಮತ್ತು ವರದಿಗಾರರ ಸಂಘ ಪತ್ರಕರ್ತರು ಮನವಿ ಮಾಡಿದ್ದಾರೆ ಎನ್ನುತ್ತಿದ್ದಂತೆ ಸಭೆಯಲ್ಲಿನ ಎಲ್ಲಾ ಸದಸ್ಯರು ಸಹಮತ ನೀಡಿದರು. ಇನ್ನು 2022-23ನೇ ಸಾಲಿನ ಗೌರಿಬಿದನೂರು ನಗರಸಭಾ ವ್ಯಾಪ್ತಿಗೆ ಸಂಬಂಧಿಸಿದಂತೆ ಆಯವ್ಯಯದಲ್ಲಿ ಅಂದಾಜಿಸಿರುವಂತೆ ಸ್ವಂತ ಸಂಪನ್ಮೂಲಗಳು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಂದ ಬಿಡುಗಡೆಯಾಗುವ ನಿರೀಕ್ಷೆಯ ಮೇರೆಗೆ ರಾಜಸ್ವ ಬಂಡವಾಳ ಮತ್ತು ಅಸಾಧಾರಣ ಲೆಕ್ಕದಡಿಯಲ್ಲಿ ಒಟ್ಟು 36.10 ಕೋಟಿ ಹಣವನ್ನ ಸ್ವೀಕೃತಿಯಾಗಿಸಿ ಇದಕ್ಕೆ ಅನುಗುಣವಾಗಿ ಒಟ್ಟು 35.49 ಕೋಟಿಗಳನ್ನು ಪಾವತಿಯಾಗಿ ಪರಿಗಣಿಸಿ 6.77 ಕೋಟಿಗಳ ಉಳಿತಾಯ ಬಜೆಟ್ ಅನ್ನು ಮಂಡನೆ ಮಾಡಿದರು. ಈ ಎಲ್ಲ ಕಾರ್ಯಕ್ರಮಗಳನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಲು ನಗರಸಭೆಯ ಸ್ವಂತ ಸಂಪನ್ಮೂಲ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಂದ ಅನುದಾನವನ್ನು ನಿರೀಕ್ಷಿಸಿ ರಾಜಸ್ವ ಲೆಕ್ಕ ಬಂಡವಾಳ ಲೆಕ್ಕ ಅಸಾಮಾನ್ಯ ಲೆಕ್ಕ ಅಡಿಯಲ್ಲಿ ಗೌರಿಬಿದನೂರು ನಗರದ ಸರ್ವತೋಮುಖ 2022-23ನೇ ಸಾಲಿನ ಆಯವ್ಯಯ ಅಂದಾಜು ಪಟ್ಟಿಯ ಗಾತ್ರವನ್ನು ರಾಜಸ್ವ ಮತ್ತು ಬಂಡವಾಳದ ಲೆಕ್ಕಗಳ ಪಾವತಿಯನ್ನು ಪರಿಗಣಿಸಿ ಬಂಡವಾಳ ಲೆಕ್ಕಗಳ ಪಾವತಿಯನ್ನು ಪರಿಗಣಿಸಿ ಒಟ್ಟು ರು 24.04 ಕೋಟಿಗಳನ್ನು ಅಂದಾಜಿಸಲಾಗುತ್ತಿರುತ್ತದೆ. 23ನೇ ಸಾಲಿನ ಆಯವ್ಯಯದ ಆರಂಭಿಕ ಶುಲ್ಕ 24.59 ಕೋಟಿಗಳಾಗಿದ್ದು ರಾಜಸ್ವ ಲೆಕ್ಕದಲ್ಲಿ ರು 16.52 ಕೋಟಿಗಳ ಸ್ವೀಕೃತಿ ಮತ್ತು ರು 16.51 ಕೋಟಿಗಳ ಪಾವತಿ ಮಾಡಿ ರು 0.12 ಕೋಟಿಗಳ ಉಳಿತಾಯವನ್ನು ನಿರೀಕ್ಷಿಸಲಾಗಿದೆ. ಇನ್ನು ನಗರಸಭೆ ಬಜೆಟ್ ಮಂಡನೆಯ ವೇಳೆ ಶಾಸಕ ಎನ್ಎಚ್ ಶಿವಶಂಕರ್ ರೆಡ್ಡಿ ಮಾತನಾಡಿ, ನಗರದ ಸರ್ವತೋಮುಖ ಅಭಿವೃದ್ಧಿಯ ದೃಷ್ಟಿಯಿಂದ ಉತ್ತಮ ಬಜೆಟ್ ಮಂಡಿಸಿದ್ದು ನಗರದ ಅಭಿವೃದ್ಧಿಗೆ ಹಲವಾರು ಯೋಜನೆಗಳು ಈಗಾಗಲೇ ಅನುಷ್ಠಾನದಲ್ಲಿವೆ. ಮುಖ್ಯಮಂತ್ರಿಗಳ ಅಮೃತ ನಗರೋತ್ಪಾನ ಯೋಜನೆಯಡಿಯಲ್ಲಿ ವಿವಿಧ ಕಾಮಗಾರಿ ಕಲ್ಯಾಣ ಕಾರ್ಯಕ್ರಮಗಳಿಗಾಗಿ 30 ಕೋಟಿಗಳ ಅನುದಾನದ ಕ್ರಿಯಾ ಯೋಜನೆ ಈಗಾಗಲೇ ಸಿದ್ಧಪಡಿಸಿದ್ದು ನಗರದ ಅಭಿವೃದ್ಧಿ ಹಿತದೃಷ್ಟಿಯಿಂದ ಎಲ್ಲರೂ ರಾಜಕೀಯವನ್ನ ಬದಿಗೊತ್ತಿ ಸರ್ವ ಪಕ್ಷದವರು ಶ್ರಮಿಸಬೇಕು ಎಂದರು. ಇದೇನು ಕಾರ್ಯಕ್ರಮವನ್ನು ರೂಪಿಸಿದ್ದೀರಿ ಅಂತಕ್ಕಂಥ ಎಲ್ಲ ವಿಚಾರಗಳನ್ನು ಕೂಡ ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ ಮತ್ತು ಈಗಾಗಲೇ ನಗರದ ಅಭಿವೃದ್ಧಿಗೆ ಹಲವಾರು ಯೋಜನೆಗಳು ಕೂಡ ಅನುಷ್ಠಾನದಲ್ಲಿದ್ದಾವೆ ಅಂತಕ್ಕಂಥದ್ದು ಬರ್ತದೆ. ಒಂದು ನಗರೋತ್ಥಾನ 3ನೇ ಹಂತ 4ನೇ ಹಂತ ಏನು 30 ಕೋಟಿ 3 ವರ್ಷಗಳ ಅವಧಿಗೆ ಏನು ನೀವು ಕ್ರಿಯಾ ಯೋಜನೆಯನ್ನು ಮಾಡಬೇಕಾಗಿತ್ತು ಅದನ್ನ ಬಹುಶಃ ಆಗಲೇ 1 ತಿಂಗಳಿಂದ ಈಗಿನಿಂದ ಬಂದಿರೋದು ನಿಮಗೆ ನಗರೋತ್ಥಾನ ಮುಂದುವರೆದು ಆಗಿರುತ್ತೆ. ಬಜೆಟ್ ಮಂಡನೆ ಆದಾಗ ಸರ್ಕಾರದಲ್ಲಿ ಘೋಷಣೆ ಆಗಿತ್ತು, ಹಾಗೆ ನಮ್ಮ ನಗರಸಭೆಗೆ ಕೂಡ 30 ಲಕ್ಷ ಅನುದಾನ ಕೋಟಿ ನಾವು ಅದಕ್ಕೆ ತಕ್ಷಣ ನೀವೆಲ್ಲ ಕೂತ್ಕೊಂಡು ಕ್ರಿಯಾ ಯೋಜನೆಯನ್ನು ಬಹುಶಃ ಅದೆಲ್ಲ ಮಾಡಿದ್ದಾರೆ ಅಂತ ಹೇಳ್ತೀನಿ. ನಾನೆಲ್ಲ ಚರ್ಚೆ ಮಾಡಿ ನಿಮ್ಮ ಸದಸ್ಯರೊಂದಿಗೆ ಚರ್ಚೆ ಮಾಡಿ ಅದೆಲ್ಲ ಮಾಡಿದ್ದಾರೆ ಅಂತ ನೋಡಿದ್ದೀನಿ. ಒಂದು ಸಭೆ ಮಾಡಿ ಅಂತಿಮಗೊಳಿಸಿ ಅದನ್ನ ಸರ್ಕಾರಕ್ಕೆ ಕಳಿಸುವಂಥದ್ದು ಜರೂರು ಆಗಬೇಕು. ಬಹುಶಃ ಹಬ್ಬ ಕಳೆದ್ಮೇಲೆ ನಾನು ಕೂಡ ಒಂದು ದಿವಸ ಕೂತ್ಕೊಂಡು ಫೈನಲೈಸ್ ಮಾಡಿ ಅದೊಂದು ಡಿಸ್ಟ್ರಿಕ್ಟ್ ಲೆವೆಲ್ ಮಿನಿಸ್ಟರ್ ಅಧ್ಯಕ್ಷರ ಗಮನ ಇರುತ್ತೆ. ಅದಕ್ಕೆ ತಾಲೂಕಿನ ಶಾಸಕರು ಜೊತೆಗೆ ನಗರಸಭೆ ಪುರಸಭೆಯ ಅಧ್ಯಕ್ಷರು ಕೂಡ ಅದಕ್ಕೆ ಸದಸ್ಯರಾಗಿರ್ತಾರೆ. ಇನ್ನು ನಗರಸಭೆಯ ನಾಮನಿರ್ದೇಶನ ಸದಸ್ಯರಾದ ಡಿಜೆ ಚಂದ್ರಮೋಹನ್ ಮಾತನಾಡಿ, ನಗರದಲ್ಲಿ ಸುಮಾರು 15ಕ್ಕೂ ಹೆಚ್ಚು ಶುದ್ಧ ಕುಡಿಯುವ ನೀರಿನ ಘಟಕಗಳಿದ್ದು ಎಲ್ಲವೂ ನಗರಸಭೆಯ ವ್ಯಾಪ್ತಿಗೆ ಒಳಪಟ್ಟಿವೆ. ಆದರೆ ಯಾವ ನೀರಿನ ಘಟಕವೂ ಕನಿಷ್ಠ ದಾಖಲೆಗಳಿಲ್ಲದೆ ಮತ್ತು ಅವುಗಳ ನಿರ್ವಹಣೆ ಸರಿಯಾಗಿ ಇಲ್ಲ ಎಂದರು. ಕಲ್ಯಾಣ ಮಂಟಪ ನಮ್ಮ ನಗರಸಭೆ ಕಲ್ಯಾಣ ಮಂಟಪ ಮುಂದೆ ಆಗಿರ್ತಕ್ಕಂಥದ್ದು ಬರೀ ಕೇವಲ 10,000
ನಿರೀಕ್ಷೆ ಸುಮಾರು 1 ಲಕ್ಷ ರೂಪಾಯಿ ನಿರೀಕ್ಷೆ ಇಟ್ಕೊಂಡಿದ್ದಾರೆ ನಿರೀಕ್ಷೆಗಳು ಬಹಳಷ್ಟು ಇದೆ ಅದೇ ರೀತಿಯಲ್ಲಿ ಗೋರಿಂದ್ರ ಟೌನ್ ನಲ್ಲಿ ಸುಮಾರು 15 ಲಕ್ಷ ವಾಟರ್ ಪ್ಲಾಂಟ್ಸ್ ಇದೆ ಶುದ್ಧ ನೀರಿನ ಕುಡಿಯಲು ಕೊಡತಕ್ಕಂತ ವಾಟರ್ ಪ್ಲಾಂಟ್ಸ್ ಇಡೀ ನಗರಸಭೆಯಲ್ಲಿ ಸಮರ್ಪಣೆಗೆ ಒಂದೇ ಒಂದು ಕನಿಷ್ಠ ದಾಖಲೆ ಇದೆ ಆ ನೀರು ಅದು ಗಮನಿಕರಣ ಹಣ ತಗೊಂಡು ನೀರು ಕೊಡ್ತಾ ಇದ್ದಾರೆ ಅದು ಸಮರ್ಪಣೆಗೆ ನಮ್ಮಲ್ಲಿ ಒಂದು ದಾಖಲೆ ಇಲ್ಲ ಅವ್ರ ಪಾಡಿಗೆ ಮಾಡ್ಕೊಂಡಾದರೆ ಇದಾಗ್ತಾ ಇದೆ ಅದೊಂದು ದಾಖಲೆ ಇಡಬೇಕು ಎಷ್ಟು ವರ್ಷ ಅವ್ರನ್ನ ನಾವು ಬೀಸ್ಕೊಂಡಿದ್ದೀವಿ ಎಷ್ಟು ವರ್ಷ ನಮ್ಮ ಮಧ್ಯದಲ್ಲಿದೆ ಅಂತಕ್ಕಂಥ ನಾವು ನಗರಸಭೆ ಈ ತನಕ ಯಾವುದೂ ಇಲ್ಲ ಅದೇ ರೀತಿ ಕಂದಾಯ ಕಟ್ಟೋದು ಅಷ್ಟೇ ಕಂದಾಯ ಕಟ್ಟಿರೋದು ದಾಖಲೆ ಇರಬೇಕಷ್ಟೇ ನಗರಸಭೆ ಯಾವುದು ದಾಖಲೆ ಇರೋದು ದಾಖಲೆಗಳನ್ನು ಇಟ್ಕೊಳ್ಳೋದ್ರಲ್ಲಿ ನಮ್ಮ ನಗರಸಭೆ ಅಧಿಕಾರ ಅರ್ಥಾತ್ ಫೈಲ್ ಹಾಕಿದ್ದಾರೆ ಅದನ್ನು ನಾವು ದಯವಿಟ್ಟು ಮುಂದಿನ ದಿನಗಳಲ್ಲಿ ಅದಕ್ಕೆ ದಾಖಲೆ ಮಾಡಬೇಕು ಅಂತ ನನ್ನ ವಿನಂತಿ ನಂತರ ನಗರಸಭೆಯ ಸದಸ್ಯರಾದ ಎ ಮೋಹನ್ ಮಾತನಾಡಿ ಸದಸ್ಯರಿಗೆ ಗೌರವಧನ ಹೆಚ್ಚಿಸಲು ಶಾಸಕರು ವಿಧಾನಸಭೆಯಲ್ಲಿ ಚರ್ಚಿಸಬೇಕು ಸದಸ್ಯರ ಆರೋಗ್ಯ ದೃಷ್ಟಿಯಿಂದ ನಗರಸಭೆ ಅನುದಾನದಲ್ಲಿ ಮೀಸಲಿರಿಸಬೇಕು ಎಂದು ಹೇಳಿದರು ಇನ್ನು ಇದೇ ವೇಳೆ ನಗರಸಭೆ ಉಪಾಧ್ಯಕ್ಷೆ ಭಾಗ್ಯಮ್ಮ ಪೌರಾಯುಕ್ತರಾದ ವಿ ಸತ್ಯನಾರಾಯಣ ಇಂಜಿನಿಯರ್ ಸುಭಾಷ್ ಕಾಂಬ್ಳೆ ನಗರಸಭೆ ಸದಸ್ಯರಾದ ವಿ ರಮೇಶ್ ಡಿಎ ಮಂಜುಳಾ ಕೆಎಂ ಗಾಯತ್ರಿ ಬಸವರಾಜ್ ಮತ್ತಿತರರು ಇದ್ದರು ಆರ್ ಮಂಜುನಾಥ್ ಅಮೋಕ್ ಟಿವಿ ಗೌರಿಬಿದನೂರು ಕ್ಷಣ ಕ್ಷಣದ ಸುದ್ದಿಗಾಗಿ ಅಮೋಕ್ ಟಿವಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅಮೋಕ್ ಟಿವಿ ಎಂದೆಂದಿಗೂ ನಿಮ್ಮೊಂದಿಗೆ